ಹಿಕ್ಕಾ ರೋಗ, ಹಿಕ್ ಕಾಫ್. ಇನ್ನೂ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಬಟನನ್ನು ಒತ್ತಿ. ಹಿಕ್ಕ ಎಂದರೆ ಸಾಮಾನ್ಯ ಭಾಷೆಯಲ್ಲಿ ಬಿಕ್ಕಳಿಕೆ, ಬಿಕ್ಕು ಎಂದು ಹೇಳುವರು. ಬಹುಶಃ ಎಲ್ಲರೂ ಒಂದಿಲ್ಲ ಒಂದು ರೀತಿಯ ಬಿಕ್ಕಳಿಕೆಯನ್ನು ಸ್ವತಃ ಅನುಭವಿಸಿರುವುದರಿಂದ ಈ ವಿಕೃತಿಯು ಚಿರಪರಿಚಿತವಾದದ್ದು. ಕ್ಷಣಿಕ ಮತ್ತು ಅಲ್ಪ ಸ್ವರೂಪದ ಬಿಕ್ಕಳಿಕೆ ಉಂಟಾದವರು ವೈದ್ಯರ ಹತ್ತಿರ ಬರುವುದೇ ಇಲ್ಲ. ಆದರೆ ಕೆಲವು ಬಗೆಯ ಬಿಕ್ಕಳಿಕೆ ಅಧಿಕ ಬಾಧನೆಯನ್ನುಂಟು ಮಾಡುವುದರಿಂದ ಮತ್ತು ಹೆಚ್ಚು ದಿನ ಪೀಡಿಸುವುದರಿಂದ ವೈದ್ಯರ ಹತ್ತಿರ ಬರಬೇಕಾಗುತ್ತದೆ. ಇನ್ನು ಕೆಲವು ರೀತಿಯ ದಾರುಣ ಸ್ವರೂಪದ ಬಿಕ್ಕಳಿಕೆಯು ರೋಗಿಯ ಮರಣ ಹೊಂದುವ ಕಾಲದಲ್ಲಿ ಉಂಟಾಗುವುದೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಿಗಿತಿ ಕೃತ್ವಾ ಕಾಯತಿ ಶಬ್ದಾಯತೆ ಇತಿ ಹಿಕ್ಕ. ಹಿಕ್ ಹಿಕ್ ಎಂಬ ಶಬ್ದದೊಂದಿಗೆ ಉದಾನ ವಾಯುವು ಗಂಟಲಿಂದ ಮೇಲಿನಿಂದ ಮೇಲೆ ಹೊರಗೆ ಪ್ರವೃತ್ತಿಯಾಗುವುದಕ್ಕೆ ಹಿಕ್ಕ ಎನ್ನುವರು. ಆದರೆ ಆಧುನಿಕ ಶಾಸ್ತ್ರರೀತ್ಯ ಈ ವಿಕೃತಿಯು ಒಂದು ರೋಗವಾಗಿರದೆ ಅವಸ್ಥೆಯಾಗಿದೆ. ಕ್ಲೋನಿಕ್ ಡಯಾಫ್ರಾಗ್ಮ್ಯಾಟಿಕ್ ಸ್ಪ್ಯಾಸಮ್ ಇಸ್ ಕಾಲ್ಡ್ ಹಿಕ್ ಕಾಫ್. ಹಿಕ್ಕ ಭೇದಗಳು. ಚರಕಾದಿ ಗ್ರಂಥಗಳಲ್ಲಿ ಹಿಕ್ಕ ರೋಗವು 5 ವಿಧವೆಂದು ಸಮೃದ್ಧವಾಗಿ ಹೇಳಿದ್ದು ನಾಮಭೇದವಿದೆ. 1. ಕ್ಷುದ್ರ ಹಿಕ್ಕ. 2. ಅನ್ನಜ ಹಿಕ್ಕ. 3. ವ್ಯಪೇಥ ಹಿಕ್ಕ. 4. ಗಂಭೀರ ಹಿಕ್ಕ. 5. ಮಹಾಹಿಕ್ಕ. ಕ್ಷುದ್ರ, ಅನ್ನಜ, ಯಮಲ, ಗಂಭೀರ, ಮಹತಿ, ಸುಶ್ರುತ. ಶುದ್ರು, ಭಕ್ತೋದ್ಭವ, ಯಮಲ, ಗಂಭೀರ, ಮಹತಿ, ಹೃದಯ. ಆಧುನಿಕ ಶಾಸ್ತ್ರದಲ್ಲಿ ಎಲಿಮೆಂಟರಿ ಹಿಕ್ಕಾಫ್ 2, ನರ್ವಸ್ ಹಿಕ್ಕಾಫ್ ಎಂದು 2 ಬಗೆಯನ್ನು ಹೇಳಲಾಗಿದೆ. ಹಿಕ್ಕ ರೋಗದ ಸಾಮಾನ್ಯ ಕಾರಣಗಳು. ಕಾಸೇಟಿವ್ ಫ್ಯಾಕ್ಟರ್ಸ್. ಚರಕ ಸಂಹಿತೆಯಲ್ಲಿ ಶ್ವಾಸ ಹಾಗೂ ಹಿಕ್ಕ ರೋಗದಲ್ಲಿ ಒಂದೇ ರೀತಿಯ ಕಾರಣಗಳನ್ನು ಹೇಳಲಾಗಿದೆ. ಆದರೆ ಸುಶ್ರುತ ಸಂಹಿತೆಯಲ್ಲಿ ಹಿಕ್ಕ ರೋಗಕ್ಕೆ ಪ್ರತ್ಯೇಕ ಕಾರಣಗಳನ್ನು ಕೊಡಲಾಗಿದೆ. ಆಹಾರಜನ್ಯ ಕಾರಣಗಳು. ಅತಿ ಶೀತ, ಅತಿ ಉಷ್ಣ, ವಿದಾಹಿ ರೂಪ, ಜಡ ಆಹಾರ ಸೇವನೆ, ಕಟು ಪದಾರ್ಥಗಳ ಸೇವನೆ, ಮದ್ಯಪಾನ, ವಿಷಮಾಶನ, ಅಧ್ಯಶನ, ಆಪತರ್ಪಣ ಮುಂತಾದವುಗಳು. ವಿಹಾರಜನ್ಯ ಕಾರಣಗಳು. ಅತಿ ವ್ಯಾಯಾಮ, ಭಾರ ಎತ್ತುವುದು, ಅತಿ ಚಿಂತನ, ಅತಿ ಮಾರ್ಗಕ್ರಮಣ, ಧೂಮಪಾನ, ಅತಿ ಶೀತ ವಾಯು ಸೇವನ, ಆತಪ ಹಾಗೂ ಅಗ್ನಿ ಸಂಪರ್ಕ, ಮಲಮೂತ್ರಗಳ ವೇಗಾವರೋಧ, ಅಭಿಘಾತ, ಧೂಳಿ ಸೇವನ ಮುಂತಾದವುಗಳು. ಈ ಕಾರಣಗಳಲ್ಲದೆ ಹಿಕ್ಕ ವಿಕೃತಿಯು ಬೇರೆ ರೋಗಗಳ ಉಪದ್ರವ ರೂಪವಾಗಿ ಕಾಣಿಸಿಕೊಳ್ಳುವುದು. ವಿಶೇಷವಾಗಿ ಹಿಸ್ಟೀರಿಯಾ, ಮೆನಿಂಗಿಟಿಸ್, ಹೈಡ್ರೋಸೆಫಾಲಸ್, ಎಪಿಕ್ಯಾಪ್ಸ್, ಸೆರೆಬ್ರಲ್ ಟ್ಯೂಮರ್ ಮುಂತಾದ ವಿಕಾರಗಳಲ್ಲಿ ಈ ವಿಕೃತಿಯು ಕಾಣಿಸಿಕೊಳ್ಳುವುದೆಂದು ಆಧುನಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಿಕ್ಕ ಸಾಮಾನ್ಯ ಸಂಪ್ರಾಪ್ತಿ. ಪ್ಯಾಥೋಜೆನೆಸಿಸ್. ಪ್ರಾಣೋದಕಾಗ್ನಿವಾಹಿನಿ ಸ್ರೋತಾಂಸಿ ಸಕಫೋ ಅನಿಲಃ ಹಿಕ್ಕ ಕರೋತಿ ಸಮೃದ್ಧ್ಯ ತಾಸಂ. ಮೇಲೆ ನಮೂದಿಸಿದ ಕಾರಣಗಳ ಸೇವನೆಯಿಂದ ಪ್ರಕೃತಿವಾದ ವಾಯುವು ಉದಾನವಾಯು, ವಿಶೇಷವಾಗಿ ಕಫ ಸಹಿತವಾಗಿ ಪ್ರಾಣವಹ, ಉದಕವಹ ಮತ್ತು ಅನ್ನವಹ ಸ್ರೋತಸ್ಸಿಗಳನ್ನು
ದೂಷಿಸಿ ಹಿಕ್ಕಾ ರೋಗವನ್ನುಂಟು ಮಾಡುವುದು. ಈ ರೋಗದಲ್ಲಿ ಅನ್ನವಹ ಮತ್ತು ಉದಕವಾಹ ಸ್ರೋತಸ್ಸಿನ ವಿಕೃತಿಯನ್ನು ಹೇಳಲಾಗಿದೆ. ಯಾಕೆಂದರೆ ಅನ್ನನಲ್ಲಿಕ, ಆಮಾಶಯ, ಕ್ಲೋವ ಇವುಗಳ ಕ್ಷೋಭ ಉಂಟಾಗಿ ಹಿಕ್ಕ ಉಂಟಾಗುವುದರಿಂದ ಪ್ರಾಣವಾಹ ಸ್ರೋತೋ ವಿಕೃತಿಯೊಂದಿಗೆ ಇವುಗಳ ವಿಕೃತಿಯನ್ನು ಹೇಳಿದ್ದು ಸೂಕ್ತವೆನಿಸುವುದು. ಚರಕದಲ್ಲಿ ಹಿಕ್ಕಾಶ್ವಾಸ ಸಂಪ್ರಾಪ್ತಿಯನ್ನು ಒಟ್ಟಿಗೆ ಹೇಳುವಾಗ ಪಿತ್ತಸ್ಥಾನ ಸಮುದ್ಭವ ಎಂದು, ಅಷ್ಟಾಂಗ ಹೃದಯದಲ್ಲಿ ಆಮಾಶಯ ಸಮುದ್ಭವವೆಂದು ಹೇಳಲಾಗಿದೆ. ಆಧುನಿಕ ಶಾಸ್ತ್ರದಲ್ಲಿಯೂ ಕೂಡ ಗ್ಯಾಸ್ಟ್ರಿಕ್ ಇರಿಟೇಷನ್ದಿಂದ ಉಂಟಾಗುವುದೆಂದು ಹೇಳಲಾಗಿದೆ. 5 ವಿಧ ಹಿಕ್ಕಾಗಳ ವಿಶಿಷ್ಟ ನಿದಾನ ಸಹಿತ ಲಕ್ಷಣಗಳು. ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್. 1. ಕ್ಷುದ್ರ ಹಿಕ್ಕ. ವ್ಯಾಯಾಮದಿಂದ ಅಲ್ಪವಾಗಿ ಪ್ರಕುಪಿತವಾದ ವಾಯುವು ತಾಲೂಪ ಪ್ರದೇಶ ಕಂಠ ಪ್ರದೇಶದಲ್ಲಿ ಆಶ್ರಿತವಾಗಿ ಕ್ಷುದ್ರ ಹಿಕ್ಕವನ್ನುಂಟು ಮಾಡುವುದು. ಇದು ಮೃದು ಸ್ವರೂಪವುಳ್ಳದಾಗಿದ್ದು ವಿಶೇಷ ಪೀಡೆಯನ್ನುಂಟು ಮಾಡುವುದಿಲ್ಲ. ಬೇಗ ಕಡಿಮೆಯಾಗುವುದು. ಊಟವಾದ ನಂತರ ಹಾಗೂ ನೀರು ಕುಡಿದ ನಂತರ ಶಮನವಾಗುವುದು. ಶ್ರಮದಿಂದ ಮಾತ್ರ ವೃದ್ಧಿಯಾಗುವುದು. 2. ಅನ್ನಜ ಹಿಕ್ಕ. ಒಮ್ಮೆಲೆ ಅಧಿಕ ಆಹಾರ ಸೇವನೆ ಅಥವಾ ಆತುರದಿಂದ ಆಹಾರ ಸೇವನ, ಕಟು ಪದಾರ್ಥ ಆಹಾರ ಸೇವನ, ಮದ್ಯಪಾನ, ಅತಿ ಕ್ರೋಧ, ಅತಿ ಮಾತನಾಡುವುದು, ಅತಿ ನಗುವುದು ಮುಂತಾದ ಕಾರಣಗಳಿಂದ ವಾಯುವು ಪ್ರಕುಶಿತವಾಗಿ ಸೋಷ್ಟದಿಂದ ಊರ್ಧ್ವಗಾಮಿಯಾಗಿ ಪ್ರಾಣವಹ ಸ್ರೋತಸ್ಸನ್ನು ಆಶ್ರಯಿಸಿ ಆಹಾರ ಸೇವನೆ ಹಾಗೂ ಪಾನಕ್ಕೆ ಬಾಧನೆಯನ್ನುಂಟು ಮಾಡುವುದು. ಈ ಹಿಕ್ಕಾದಲ್ಲಿಯೂ ಕೂಡ ವಿಶೇಷ ಬಾಧೆ ಇರುವುದಿಲ್ಲ. ಊಟ ಮಾಡುವುದರಿಂದ ಅಥವಾ ದ್ರವಗಳ ಪಾನದಿಂದ ಶಮನವಾಗುವುದೆಂದು ಹೇಳಲಾಗಿದೆ. 3. ವ್ಯಪೇತ ಹಿಕ್ಕ. ಆಹಾರದ ಜೀರ್ಣಕಾಲದಲ್ಲಿ ಪಚನಜೀರ್ಣದ ಕೊನೆಯ ಸಮಯದಲ್ಲಿ ಜಾಸ್ತಿಯಾಗುವುದು. ಜೀತೃ ಮೂಲದಿಂದ ವೇಗೋತ್ಪತ್ತಿಯಾಗುವುದು. ಜೊತೆಗೆ ವಮನ, ಅತಿಸಾರ, ತೃಷ್ಣ, ಜೃಂಭ, ಅದ್ಮಾನ, ಪ್ರಲಾಪ, ಶುಷ್ಕಾಸ್ಯತ ಮುಂತಾದ ಲಕ್ಷಣಗಳಿರುವವು. ಆಹಾರ ಜೀರ್ಣವಾಗುವಾಗ ಉಂಟಾಗುವುದರಿಂದ ಇದಕ್ಕೆ ವ್ಯಪೇತ ಹಿಕ್ಕವೆಂದು ಹೇಳುವರು. ಇದು ಒಮ್ಮೊಮ್ಮೆ ಪ್ರಾಣಘಾತಕವಾಗಿರುವುದು ಎಂದು ಹೇಳಲಾಗಿದೆ. ಸುಶ್ರುತದಲ್ಲಿ ವ್ಯಪೇತದ ಬದಲು ಯಮಲ ಹಿಕ್ಕ ಹೇಳಲಾಗಿದೆ. ಇದರಲ್ಲಿ ಒಂದೇ ಸಮಯದಲ್ಲಿ 2 ಶಬ್ದವುಳ್ಳ ವೇಗ ಉಂಟಾಗುವುದು. 4. ಗಂಭೀರ ಹಿಕ್ಕ. ಇದರಲ್ಲಿ ನಾಭಿ ಹಾಗೂ ಸತ್ಪಾಶಯಗಳಿಂದ ಹಿಕ್ಕ ವೇಗ ಪ್ರಾರಂಭವಾಗುವುದು. ಗಂಭೀರ ನಾದ ಉಂಟಾಗುವುದು. ಜೊತೆಗೆ ದೀನತ, ಏಕಶೂಲ, ಜೃಂಭ, ಪಾರ್ಶ್ವಶೂಲ, ಕೃಶತ್ವ, ತೀವ್ರ ಅಂಗಮರ್ದ, ಶ್ವಾಸಾವರೋಧ, ಬಲಕ್ಷಯ, ಸಂಜ್ಞಾನಾಶ ಮುಂತಾದ ಲಕ್ಷಣಗಳಿರುವವು. ಇದು ಪ್ರಾಣನಾಶ ಮಾಡುವ ಸ್ವರೂಪವುಳ್ಳದ್ದಿರುವುದು. ಈ ವಿಕೃತಿಗೆ ವಿಶಿಷ್ಟ ಕಾರಣಗಳನ್ನು ಹೇಳಿಲ್ಲ. 5. ಮಹಾಹಿಕ್ಕ. ಶರೀರ ಬಲ, ಮಾಂಸ, ಉತ್ಸಾಹ ಇವುಗಳು ಕ್ಷೀಣವಾದಾಗ ಕಫಸಹಿತ ವಾತವು ಒಮ್ಮೆಲೆ ಕಂಠವನ್ನು ಆಶ್ರಯಿಸಿ ಈ ಹಿಕ್ಕವನ್ನುಂಟು ಮಾಡುವುದು. ಇದರ ಮಹಾವೇಗ, ಮಹಾಶಬ್ದ, ಮಹಾಬಲ ಹಾಗೂ ಮಹಾಮೂಲವುಳ್ಳದಾಗಿರುವುದು. ಇದು ಸತತವಾಗಿರುವುದು. ಒಮ್ಮೊಮ್ಮೆ 2 - 3 ವೇಗಗಳಿಂದ ಕೂಡಿರುವುದು. ಇದರಲ್ಲಿ ಪ್ರಲಾಪ, ಹೃದಯಾವರೋಧ, ಸಂಜ್ಞಾನಾಶ, ಸ್ಮೃತಿನಾಶ ಉಂಟಾಗಿ ಶೀಘ್ರ ಪ್ರಾಣಹರಣವನ್ನುಂಟು ಮಾಡುವುದು.
ಹಿಕ್ಕಗಳ ಸಾಧ್ಯತಾ ಪ್ರೋಗ್ನೋಸಿಸ್. ಕ್ಷುದ್ರ ಅನ್ನಜ ಹಿಕ್ಕಗಳು ಸಾಧ್ಯ, ವ್ಯಪೇತ ಯಮಲ ಹಿಕ್ಕಗಳು ಕಷ್ಟ ಸಾಧ್ಯ, ಗಂಭೀರ ಹಾಗೂ ಮಹಾಹಿಕ್ಕಗಳು ಅಸಾಧ್ಯ. ಇದಲ್ಲದೆ ಪ್ರಲಾಪ, ಮೂರ್ಛ, ಸಂಜ್ಞಾನಾಶ, ಆಮುಕ್ತ ಹಿಕ್ಕ ಅಸಾಧ್ಯ. ರೋಗಿಯು ದುರ್ಬಲನಾಗಿದ್ದು ಅತಿಶಯ ಕ್ಷೀಣ ಬರುತ್ತಿದ್ದರೆ, ಊರ್ಧ್ವ ದೃಷ್ಟಿಯಾದರೆ ವೃದ್ಧರಿಗೆ ಮತ್ತು ಅತಿ ವ್ಯಾಯಾಮದಿಂದ ಕ್ಷೀಣನಾದವನಿಗೆ ಉಂಟಾದ ಹಿಕ್ಕ ಅಸಾಧ್ಯವಾಗುವುದು. ಇನ್ನೂ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಬಟನನ್ನು ಒತ್ತಿ.